good afternoon, everyone. Myself, Dr. Abhishek TM, consultant physician and diabetologist working at CO Hospital, Mysuru. Today, here to discuss about cough and wheezing in children, cause and its management. So ನಾವು ಇವತ್ತು ಕೆಮ್ಮು ಮತ್ತು ವೀಸಿಂಗ್ ಬಗ್ಗೆ ಅದರಲ್ಲೂ ಸ್ಪೆಷಲ್ ಆಗಿ ಮಕ್ಕಳಲ್ಲಿ ಕೆಮ್ಮು ಮತ್ತು ವೀಸಿಂಗ್ ಬಗ್ಗೆ ಡಿಸ್ಕಸ್ ಮಾಡ್ತೇವೆ. Actually, ಕೆಮ್ಮು ಅಂದ್ರೆ ಏನು? ಕಾಫ್ ಅಂದ್ರೆ ಕಾಫ್ ಇಸ್ ಎ ಪ್ರೊಟೆಕ್ಟಿವ್ ಮೆಕ್ಯಾನಿಸಮ್ ವೇರ್ ದೇರ್ ವಿಲ್ ಬಿ ಎಕ್ಸ್ಪಲ್ಷನ್ ಆಫ್ ದಿ ಕಂಟೆಂಟ್ಸ್ ವಿಚ್ ಆರ್ ಪ್ರೆಸೆಂಟ್ ಇನ್ ದಿ ರೆಸ್ಪಿರೇಟರಿ ಟ್ರ್ಯಾಕ್ಟ್. ಅಂದ್ರೆ ಕೆಮ್ಮು ಅನ್ನೋದು ಒಂದು ಪ್ರೊಟೆಕ್ಟಿವ್ ಮೆಕ್ಯಾನಿಸಮ್ ಆಗಿರುತ್ತೆ. ಗಾಳಿನಾಡ ಅಂದ್ರೆ ರೆಸ್ಪಿರೇಟರಿ ಟ್ರ್ಯಾಕ್ ಅಲ್ಲಿ ಏನಾದ್ರೂ ಪಾರ್ಟಿಕಲ್ಸ್ ಗಳು ಅಥವಾ ಸೆಕ್ರೇಷನ್ಸ್ ಇದ್ರೆ ಅದನ್ನು ಈಚೆ ಹಾಕುವುದರ ಮೂಲಕ ಕೆಮ್ಮು ಆಗುತ್ತದೆ. ಸೊ ಕೆಮ್ಮಲ್ಲಿ ಎಷ್ಟು ವಿಧ? ಕೆಮ್ಮು ಅಂದ್ರೆ ಏನು ಅಂತ ಕೇಳಿದ್ರೆ ಕೆಮ್ಮಲ್ಲಿ 3 ತರ ಇರುತ್ತೆ: ಅಕ್ಯೂಟ್ ಕಾಫ್, ಸಬ್ಅಕ್ಯೂಟ್ ಕಾಫ್ ಅಂಡ್ ಕ್ರಾನಿಕ್ ಕಾಫ್. ಸೊ ಅಕ್ಯೂಟ್ ಕಾಫ್ ಅಂದ್ರೆ ಏನು? ಅಕ್ಯೂಟ್ ಕಾಫ್ ಅಂದ್ರೆ 3 ವಾರಗಳ ಒಳಗೆ ಕೆಮ್ಮು ಬಂದು ಅದಾಗದೆ ಕೆಮ್ಮು ನಿವಾರಣೆ ಆದ್ರೆ ಅದನ್ನ ಅಕ್ಯೂಟ್ ಕಾಫ್ ಅಂತ ಕರೀತಾರೆ. ಸೊ ಸಬ್ಅಕ್ಯೂಟ್ ಕಾಫ್ ಅಂದ್ರೆ ಏನು? 3 ರಿಂದ 8 ವಾರ ಆದ್ರೂ ಕೂಡ ಕೆಮ್ಮು ಬಗೆಹರಿದೆ, ಕೆಮ್ಮು ಹಾಗೆ ಇದ್ದ ಪಕ್ಷದಲ್ಲಿ ಅದನ್ನ ಸಬ್ಅಕ್ಯೂಟ್ ಕಾಫ್ ಅಂತ ಕರೀತಾರೆ. ಮತ್ತು ಕ್ರಾನಿಕ್ ಕಾಫ್ ಅಂದ್ರೆ ಏನು? ಕ್ರಾನಿಕ್ ಕಾಫ್ ಅಂದ್ರೆ 8 ವಾರಕ್ಕಿಂತ ಮೇಲ್ಪಟ್ಟು ಅಂದ್ರೆ ಮೋರ್ ದೆನ್ 2 ಮಂತ್ಸ್ ಕಾಫ್ ಏನಾದ್ರೂ ಇದ್ರೆ ಅದನ್ನ ಕ್ರಾನಿಕ್ ಕಾಫ್ ಅಂತ ಕರೀತಾರೆ. ಮತ್ತು ಕಾಫ್ ಅಲ್ಲಿ ಎಷ್ಟು ವಿಧ ಇರುತ್ತೆ? 2 ತರ ಇರುತ್ತೆ. ಒಂದು ಪ್ರೊಡಕ್ಟಿವ್ ಕಾಫ್ ಮತ್ತೆ ಇನ್ನ ಒಂದು ನಾನ್ ಪ್ರೊಡಕ್ಟಿವ್ ಕಾಫ್. ಸೊ ಪ್ರೊಡಕ್ಟಿವ್ ಕಾಫ್ ಅಂದ್ರೆ ಏನು? ಪ್ರೊಡಕ್ಟಿವ್ ಕಾಫ್ ಅಂದ್ರೆ ಕಫ, ಕೆಮ್ಮಿನ ಜೊತೆಗೆ ಕಫ ಬರೋದನ್ನ ಪ್ರೊಡಕ್ಟಿವ್ ಕಾಫ್ ಅಂತ ಕರೀತಾರೆ. ಸಾಮಾನ್ಯವಾಗಿ ಪ್ರೊಡಕ್ಟಿವ್ ಕಾಫ್ ಬರುವಂತದ್ದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಗಳಲ್ಲಿ ಪ್ರೊಡಕ್ಟಿವ್ ಕಾಫ್ ಇರುತ್ತೆ, ಅಥವಾ ಸಿಒಪಿಡಿ ಕೇಸಸ್ ಅಲ್ಲಿ ಕಫ ಬರುವಂತದ್ದು, ಅಥವಾ ನಿಮೋನಿಯಾ ಶ್ವಾಸಕೋಶದ ಇನ್ಫೆಕ್ಷನ್ ಆಗಿರತ್ತಲ್ಲ, ಲಂಗ್ ಪ್ಯಾರೆನ್ಕೈಮಲ್ ಇನ್ವಾಲ್ವ್ಮೆಂಟ್ ಆಗಿರುತ್ತೆ, ನಿಮೋನಿಯಾಗಳಲ್ಲಿ ಪ್ರೊಡಕ್ಟಿವ್ ಕಾಫ್ ಇರುತ್ತೆ. ಅಥವಾ ಸಾಮಾನ್ಯವಾಗಿ ನಮ್ಮ ದೇಶದಲ್ಲಿ ನೋಡುವಂತ ಟಿಬಿ ಕಾಯಿಲೆ ಆಗಿರ್ಬೋದು, ಅಥವಾ ವಿಧ ವಿಧವಾದಂತ ಶ್ವಾಸಕೋಶದ ಇನ್ಫೆಕ್ಷನ್ ಗಳಲ್ಲೂ ಕೂಡ ಕಫ ಬರುವಂತದ್ದು ಇರುತ್ತೆ. ಯಾವಾಗ ಒಳಗಡೆ ಸೆಕ್ರೇಷನ್ಸ್ ಫಾರ್ಮ್ ಆಗುತ್ತೋ ಅದು ಕಫದ ರೂಪದಲ್ಲಿ ಈಚೆ ಬರೋದನ್ನ ಪ್ರೊಡಕ್ಟಿವ್ ಕಾಫ್ ಅಂತ ಕರೀತಾರೆ. ಸೊ 2ನೇ ವಿಧ ಬಂದು ನಾನ್ ಪ್ರೊಡಕ್ಟಿವ್ ಕಾಫ್. ಸೊ ನಾನ್ ಪ್ರೊಡಕ್ಟಿವ್ ಕಾಫ್ ಅಂದ್ರೆ ಡ್ರೈ ಕಾಫ್, ಸಾಮಾನ್ಯವಾಗಿ ಬರಗೆಮ್ಮು ಅಂತ ಕರೀತಾರೆ. ಸೊ ಸಾಮಾನ್ಯವಾಗಿ ಈ ಡಸ್ಟ್ ಅಲರ್ಜಿ ಇರುವಂತವ್ರಿಗೆ, ಅಥವಾ ಕೆಮಿಕಲ್ಸ್ ಏನಾದ್ರು ಎಕ್ಸ್ಪೋಜರ್ ಆಗುವಾಗ, ಅಥವಾ ಕ್ರಾನಿಕ್ ಆಸ್ತಮಾ ಇರುವಂತವರಲ್ಲಿ, ಅಥವಾ ಎಲ್ಲಾ ತರದ ಅಲರ್ಜಿಗಳು, ಅಥವಾ ವೈರಲ್ ಇನ್ಫೆಕ್ಷನ್ ಗಳಲ್ಲಿ, ಅಥವಾ ಹೇ ಫೀವರ್ ಅಂತ ಕರೀತಾರೆ, ಅಥವಾ ಪೋಲೆನ್ಸ್ ಗಳು, ಅದರಿಂದ ನಮ್ಗೆ ಡ್ರೈ ಕಾಫ್ ಬರುತ್ತೆ. ಸಾಮಾನ್ಯವಾಗಿ ಅಲರ್ಜಿ ಅಂತ ನೆನ್ಪಿಟ್ಕೋಬಹುದು. ಅಲರ್ಜಿ ಆಗುವಾಗ ಡ್ರೈ ಕಾಫ್ ಹೆಚ್ಚಾಗಿ ಕಾಣಿಸುತ್ತೆ. ಸೊ ಇದು ಬಂದು ಕೆಮ್ಮಿನ ಬಗ್ಗೆ, ಕಫದ ಬಗ್ಗೆ. ಅದೇ ರೀತಿ ನೆಕ್ಸ್ಟ್ ವೀಸಿಂಗ್ ಬಗ್ಗೆ ತಿಳ್ಕೋಬೇಕು. ವೀಸಿಂಗ್ ಅಂದ್ರೆ ಏನು? ವೀಸಿಂಗ್ ಅಂದ್ರೆ ಇಟ್ಸ್ ಎ high pitched sound produced due to coarse whistling or rattling sound that occurs in child's breathing, usually when they are breathing out. ಸೊ ಉಸಿರಾಡುವಾಗ, ಉಸಿರು ಬಿಡುವಂತ ಸಮಯದಲ್ಲಿ ಒಂದು ಹೈ ಪಿಚ್ಡ್ ಕೋರ್ಸ್ ವಿಸ್ಲಿಂಗ್ ಸೌಂಡ್, ಅಂದ್ರೆ ನಾವೀಗ ಶಿಳ್ಳೆ ಹೊಡಿತೀವಲ್ವಾ, ಅಲ್ಲೂ ಕೂಡ ಏನ್ ಮಾಡ್ತೀವಿ, ಲಿಪ್ಸ್ ನ ಕನ್ಸ್ಟ್ರಿಕ್ಷನ್ ಮಾಡಿ ಮತ್ತು ನಾಲ್ಗೆಯನ್ನು ಅಡ್ಡ ಇಟ್ಟುಕೊಂಡು ಗಾಳಿಯನ್ನು ಈಚೆ ಬಿಡ್ತೀವಿ, ಅವಾಗ ಶಿಳ್ಳೆ ಅನ್ನೋ ಸೌಂಡ್ ಬರುತ್ತೆ. ಅದೇ ರೀತಿ ಶ್ವಾಸಕೋಶದ ಒಳಗೆ ಯಾವ್ದಾದ್ರೂ ಅಬ್ಸ್ಟ್ರಕ್ಷನ್ ಇರುವಂತದ್ದು, ಅಂದ್ರೆ ಬ್ರಾಂಕೋಸ್ಪಾಸಮ್ ಅಂತ ಕರಿತೀವಿ. ಯಾವಾಗ ಬ್ರಾಂಕೋಸ್ಪಾಸಮ್ ಆಗುತ್ತೆ ಮತ್ತು ಒಳಗಡೆ ಸೆಕ್ರೇಷನ್ ಜಾಸ್ತಿ ಇರುತ್ತೋ ಅವಾಗ ಒಂದು ಕೋರ್ಸ್ ವಿಸ್ಲಿಂಗ್ ಸೌಂಡ್ ಅಥವಾ ರಾಟ್ಲಿಂಗ್ ಸೌಂಡ್ ಪ್ರೊಡ್ಯೂಸ್ ಆಗುತ್ತೆ ಒಳಗಡೆ. ಅದನ್ನ ಕೆಲವೊಂದ್ಸಲಿ ನಾವು ನಮಗೆ ಕೇಳುವ ರೀತಿಯಲ್ಲಿ ವೀಸಿಂಗ್ ಆಗುತ್ತೆ, ಅಕ್ಕಪಕ್ಕ ಕೂತಿರೋರು ಕೂಡ ಕೇಳಿಸ್ಕೊಳ್ಬಹುದು. ಅಥವಾ ಕೆಲವೊಂದ್ಸಲಿ ಸಬ್ಟಲ್ ವೀಸಿಂಗ್ ಅಂತ ಕರೀತಾರೆ. ಅಂದ್ರೆ ಕೇವಲ ವೈದ್ಯರು ಸ್ಟೆಥೋಸ್ಕೋಪ್ ಅನ್ನ ಇಟ್ಟು ಆಸ್ಕಲ್ಟೇಟ್ ಮಾಡಿದಾಗ ಮಾತ್ರ ಕೇಳುವಂತದ್ದು. ಸೊ ಇದು ವೀಸಿಂಗ್ ಬಗ್ಗೆ. ಸೊ ಸಾಮಾನ್ಯವಾಗಿ ವೀಸಿಂಗ್ ಆಗುವಾಗ ಎಲ್ಲರೂ ಹೆದರ್ಕೋತಾರೆ. ಬಟ್ ಸಣ್ಣ ಮಕ್ಕಳಲ್ಲಿ ಕೆಮ್ಮು ಮತ್ತೆ ವೀಸಿಂಗ್ ಬಂದ್ರೆ ಅದು ಭಯಪಡುವಂತ ವಿಚಾರನ ಅಥವಾ ಭಯ ಪಡಬಾರ್ದ ಅಂತ ಕೇಳಿದ್ರೆ, ಸ್ಪೆಷಲಿ ಇನ್ ಇನ್ಫಾಂಟ್ಸ್ ಅಂಡ್ ನ್ಯೂ ಬಾರ್ನ್ಸ್, ಕಾಫ್ ಅಂಡ್ ವೀಸಿಂಗ್ ವಿಲ್ ಬಿ ದೇರ್. ಸೊ ಯು ನೀಡ್ ನಾಟ್ ವರಿ. ಜಸ್ಟ್ ಕೆಮ್ಮು ಮತ್ತು ವೀಸಿಂಗ್ ಇದ್ರೆ ಅದಕ್ಕೆ ಭಯ ಪಡುವ ಅಗತ್ಯತೆ ಇಲ್ಲ. ಆದ್ರೆ ಕೆಮ್ಮಿನ ಜೊತೆಗೆ ಜ್ವರ ಅಥವಾ ಕಫ ಅಥವಾ ಉಸಿರಾಟದ ತೊಂದರೆ, ಅಥವಾ ಉಸಿರಾಟಕ್ಕೆ ಕಷ್ಟ ಪಡುವುದು, ಬ್ರೀತಿಂಗ್ ಡಿಫಿಕಲ್ಟಿ, ಟೈಟ್ನೆಸ್ ಆಫ್ ಚೆಸ್ಟ್, ಇದೆಲ್ಲ ಇದ್ದಂತ ಪಕ್ಷದಲ್ಲಿ ಮಾತ್ರ ಇಮಿಡಿಯೇಟ್ ಆಗಿ ನಾವು ಮೆಡಿಕಲ್ ಅಟೆನ್ಷನ್ ತಗೋಬೇಕಾಗುತ್ತೆ. ಇಮಿಡಿಯೇಟ್ ಆಗಿ ಫಿಸಿಷಿಯನ್ ಕನ್ಸಲ್ಟ್ ಮಾಡ್ಬೇಕು. ಸೊ ಇದಿಷ್ಟು ಬೇಸಿಕ್ ಇಂಟ್ರೊಡಕ್ಷನ್ ಅಬೌಟ್ ಕಾಫ್ ಅಂಡ್ ವೀಸಿಂಗ್. ಸೊ ಕೆಮ್ಮು ಮತ್ತು ವೀಸಿಂಗ್ ಬಗ್ಗೆ ನೀವು ತಿಳ್ಕೊಂಡ್ರಿ. ಈಗ ಕೆಮ್ಮಿಗೆ ಪ್ರಮುಖ ಕಾರಣಗಳೇನು? ಕಾಮನ್ ಕಾಸಸ್ ಫಾರ್ ಕಾಫ್ ಅಂತ ಕೇಳಿದ್ರೆ, ಸಿಂಪಲ್ ಕೋಲ್ಡ್, ಶೀತ. ಸಾಮಾನ್ಯವಾಗಿ ಎಲ್ಲರೂ ಕೇಳ್ತೀವಿ, ಸಾಮಾನ್ಯವಾಗಿ ಶೀತ ಎಲ್ರಿಗೂ ವಿಂಟರ್ ಸೀಸನ್ ಅಲ್ಲಿ ಅಥವಾ ರೈನಿ ಸೀಸನ್ ಆಗುತ್ತೆ. ಸಾಮಾನ್ಯ ಕೆಮ್ಮು ಕೂಡ ಕೆಮ್ಮನ್ನು ಉಂಟು ಮಾಡಬಹುದು. ಅಥವಾ ವೈರಲ್ ಇನ್ಫೆಕ್ಷನ್ ಮೋಸ್ಟ್ ಕಾಮನ್ಲಿ, ಸಾಮಾನ್ಯವಾಗಿ ವೈರಲ್ ಇನ್ಫೆಕ್ಷನ್ ಸಹ ನಮ್ಗೆ ಕೆಮ್ಮನ್ನು
ಬರ್ಸುತ್ತದೆ. ಅಥವಾ ಎಲ್ಲರಿಗೂ ತಿಳ್ಕೊಂಡಿರೋ ಹಾಗೆ ಆಸ್ತಮಾ. ಆಸ್ತಮಾ ಮೋಸ್ಟ್ ಕಾಮನ್ಲಿ ಬಿಸಿ, ಅದು ಕೂಡ ಕೆಮ್ಮನ್ನು ಬರುತ್ತೆ. ಸಾಮಾನ್ಯವಾಗಿ ಇದು ರಾತ್ರಿಯ ಸಮಯದಲ್ಲಿ ಅಥವಾ ಬೆಳಗಿನ ಜಾವ ಅಥವಾ ನಾವೇನಾದ್ರೂ ಕೆಲಸ ಮಾಡುವಾಗ ಫಿಸಿಕಲ್ ಆಕ್ಟಿವಿಟಿ ಅದ್ರಲ್ಲಿ ಆಸ್ತಮಾ ದಿಂದ ಕೆಮ್ಮು ಜಾಸ್ತಿ ಆಗುತ್ತೆ. ಜೊತೆಗೆ ಕೆಮ್ಮಿನ ಜೊತೆಗೆ ಸಾಮಾನ್ಯವಾಗಿ ಆಸ್ತಮಾದಲ್ಲಿ ನಾವೇನ್ ನೋಡ್ತೇವೆ ಅಂದ್ರೆ ವೀಸಿಂಗ್ ಇರ್ಬೋದು, ಅಥವಾ ಶಾರ್ಟ್ನೆಸ್ ಆಫ್ ಬ್ರೆತ್ ಅಥವಾ ಟೈಟ್ನೆಸ್ ಆಫ್ ಚೆಸ್ಟ್, ಇದೆಲ್ಲ ನೋಡ್ತೇವೆ. ಸೊ ಕೆಮ್ಮಿಗೆ ಪ್ರಮುಖ ಕಾರಣಗಳು ಒಂದು ಶೀತ, ಇನ್ನೊಂದು ವೈರಲ್ ಇನ್ಫೆಕ್ಷನ್ ಅಥವಾ ಆಸ್ತಮಾ, ನಾಲ್ಕನೇದು ಬಂದು ಬ್ರಾಂಕ್ಯೋಲೈಟಿಸ್. ಏನ್ ಬ್ರಾಂಕ್ಯೋಲೈಟಿಸ್ ಅಂದ್ರೆ ಬ್ರಾಂಕ್ಯೋಲ್ಸ್ ಅಲ್ಲಿ ಯಾವಾಗ ಇನ್ಫೆಕ್ಷನ್ ಆಗಿ ಅದು ಸ್ಪಾಸಮ್ ಆಗುತ್ತೋ ಅದು ಬ್ರಾಂಕ್ಯೋಲೈಟಿಸ್ ಅಂತ ಕರೀತಾರೆ. ಸಾಮಾನ್ಯವಾಗಿ ಇದು ಚಿಕ್ಕ ಮಕ್ಕಳಲ್ಲೇ ಬರುವಂತದ್ದು, ಅದರಿಂದ ಕೂಡ ಕೆಮ್ಮು ಬರುತ್ತೆ. ನೆಕ್ಸ್ಟ್ ಬಂದು ಎ ಫೀವರ್ ಅಥವಾ ಅಲರ್ಜಿ. ಸಾಮಾನ್ಯವಾಗಿ ಡಸ್ಟ್ ಇರ್ಬೋದು, ಅಥವಾ ಮೈಟ್ಸ್, ತಿಗ್ನೆಗಳು, ಅಥವಾ ಮನೆಯಲ್ಲಿ ಸಾಕಿರೋ ಪೆಟ್ಸ್, ನಾಯಿ ಅಥವಾ ಬೆಕ್ಕು ಇರ್ಬೋದು, ಎಲ್ಲಾ ತರದ ಧೂಳಿಂದ ಕೂಡ ಕೆಮ್ಮು ಬರುವಂತದ್ದು, ಅಥವಾ ಎಕ್ಸೆಸಿವ್ ಸ್ನೀಸಿಂಗ್, ತುಂಬಾ ಶೀತ ಆಗ್ಬೋದು, ಇದೆಲ್ಲ ಅಥವಾ ರನ್ನಿಂಗ್ ನೋಸ್ ಅಂತ ಕರಿತೇವೆ, ಇದೆಲ್ಲ ಬರುತ್ತೆ. ಸೊ ಇದು ಬಂದು ನಾಲ್ಕನೇ ಕ್ರೂಪ್ ಅಂತ ಕರೀತಾರೆ. ಕ್ರೂಪ್ ಅಂದ್ರೆ ಇಟ್ಸ್ ಅ ವೈರಲ್ ಇನ್ಫೆಕ್ಷನ್ ವೇರ್ ದೇರ್ ವಿಲ್ ಬಿ ಸ್ವೆಲ್ಲಿಂಗ್ ಆಫ್ ದಿ ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್, ಏರ್ವೇ. ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ ಅಲ್ಲಿ ಊತ ಬಂದು ಅದರಿಂದ ನಮಗೆ ಕೆಮ್ಮನ್ನು ಉಂಟು ಮಾಡುತ್ತದೆ. ಸೊ ಇದು ಕೂಡ ಒಂದಾಗಿರುತ್ತೆ. ಅದಲ್ಲದೆ ನೆಕ್ಸ್ಟ್ ಇನ್ನೊಂದು ಕಾರಣ, ಎರಡು ಸಾಮಾನ್ಯವಾಗಿ ನೋಡುವಂತದ್ದಾದ್ರೆ ಎಕ್ಸ್ಪೋಜರ್ ಟು ಸ್ಮೋಕ್. ಈಗ ಹೊಗೆಯಲ್ಲಿ ನಾವೇ ಹೊಗೆಯಲ್ಲಿ ಹಿಂದಿನ ಕಾಲದಲ್ಲೆಲ್ಲ ಒಲೆ ಉಬ್ಬಿ ಅಡ್ಗೆ ಮಾಡ್ತಾ ಇದ್ರು. ಸೊ ಹೊಗೆಯಲ್ಲಿ ಸಿಗಾಕೊಂಡ್ರೆ ಕೆಮ್ಮು ಆಟೋಮೆಟಿಕ್ಲಿ ಬರುತ್ತೆ ನಮಗೂ ಕೂಡ. ಅದು ಕೂಡ ನಾರ್ಮಲಿ ಕೆಮ್ಮಿಗೆ ಒಂದು ಪ್ರಮುಖ ಕಾರಣ ಆಗಿರುತ್ತೆ. ಮತ್ತು ಸಾಮಾನ್ಯವಾಗಿ ನಾವು ನೋಡುವಂತದ್ದು ಚೋಕಿಂಗ್ ಅಂದ್ರೆ ಏನಾದ್ರೂ ಊಟ ಮಾಡುವಾಗ ಅರ್ಜೆಂಟ್ ಅಲ್ಲಿ ನಾವು ತಿಂದ್ರೆ ಅದು ನಮ್ಮ ಅನ್ನನಾಳದಲ್ಲಿ ಸಿಕ್ಕಾಕೊಂಡಾಗ ಇಮಿಡಿಯೇಟ್ ಆಗಿ ಕೆಮ್ಮು ಬರುವಂತದ್ದು. ಇಟ್ಸ್ ಅ ಪ್ರೊಟೆಕ್ಟಿವ್ ರಿಫ್ಲೆಕ್ಸ್. ಅದರಿಂದ ಕೆಮ್ಮು ಉತ್ಪನ್ನ ಮಾಡಿ ಅಲ್ಲೇನು ಆಹಾರ ಪದಾರ್ಥ ಸಿಕ್ಕಾಕೊಂಡಿರುತ್ತೆ ಅದನ್ನ ಈಚೆ ಕಳಿಸುವಂತ ವಿಧಾನ, ಅದನ್ನ ಚೋಕಿಂಗ್ ಅಂತ ಕರೀತಾರೆ. ಸೊ ಚೋಕಿಂಗ್ ತುಂಬಾ ಪ್ರಾಣಕ್ಕೆ ಅಪಾಯ ಆಗುವಂತ ಸನ್ನಿವೇಶ ಆಗಿರುತ್ತೆ. ಅದರಿಂದ ನಾವು ತುಂಬಾ ಬಹಳ ಜಾಗೃತವಾಗಿರ್ಬೇಕು. ಚೋಕಿಂಗ್ ಇದ್ದ ಪಕ್ಷದಲ್ಲಿ ಇಮಿಡಿಯೇಟ್ ಆಗಿ ಮೆಡಿಕಲ್ ಅಟೆನ್ಷನ್ ಬೇಕಾಗುತ್ತೆ. ತಕ್ಷಣ ಅವ್ರನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕಾಗುತ್ತೆ. ಸೊ ಇದಿಷ್ಟು ಪ್ರಮುಖ ಕಾರಣಗಳನ್ನು ನೀವು ತಿಳ್ಕೊಂಡ್ರಿ. ಈಗ ಲೆಸ್ ಕಾಮನ್ ಕಾಸಸ್ ಫಾರ್ ಕಾಫ್, ಅದು ಕೂಡ ಲೆಸ್ ಕಾಮನ್ ಕಾಸಸ್ ಅಲ್ಲಿ ಏನೇನಿರ್ಬೋದು, ನಿಮೋನಿಯಾ. ಅವಾಗ್ಲೇ ನಾನು ಹೇಳ್ತಾ ಹಾಗೆ ನಿಮೋನಿಯಾ ಅಂದ್ರೆ ಲಂಗ್ ಪ್ಯಾರೆಂಕೈಮಲ್ ಇನ್ಫೆಕ್ಷನ್ leading to cough, fever, rapid breathing or chest discomfort. ಓಕೆ, ನಿಮೋನಿಯಾ ಸಾಮಾನ್ಯವಾಗಿ ಈಗ ಕೋವಿಡ್ ಬಂದ್ಮೇಲೆ ಎಲ್ಲರೂ ತಿಳ್ಕೊಂಡಿರ್ತಾರೆ ನಿಮೋನಿಯಾ ಬಗ್ಗೆ. ಎಕ್ಸ್ರೇ ಅಲ್ಲಿ ಪ್ಯಾಚಸ್ ಕಾಣಿಸೋದು ಅದೆಲ್ಲ ಸಾಮಾನ್ಯವಾಗಿ ತಿಳ್ಕೊಂಡಿರ್ತಾರೆ. ಅದು ಕೂಡ ಒಂದು ಪ್ರಮುಖ ಕಾರಣ. ಅಥವಾ ಆಸ್ಪಿರೇಷನ್, ಏನಾದ್ರು ತಿನ್ನುವಾಗ ಅದು ಆಸ್ಪಿರೇಟ್ ಆಗಿ ಶ್ವಾಸಕೋಶಕ್ಕೆ ಹೋದ್ರೆ ಅದು ಕೂಡ ಕೆಮ್ಮನ್ನ ಬರ್ಸುತ್ತದೆ. ಮತ್ತು ನಾಟ್ ಟು ಫರ್ಗೆಟ್ GERD, ಗ್ಯಾಸ್ಟ್ರೋ ಇಸೋಫೇಜಿಯಲ್ ರಿಫ್ಲೆಕ್ಸ್. ಏನಾಗುತ್ತೆ, ಲೋವರ್ ಇಸೋಫೇಜಿಯಲ್ ಸ್ಪ್ಲಿಂಟಮ್ ಅಂತ ಕರೀತಾರೆ. ನಾಳಕ್ಕೂ ಮತ್ತು ಹೊಟ್ಟೆ ಎರಡು ಮಧ್ಯೆ ಇರುವಂತದ್ದು. ಅದು ವೀಕ್ನೆಸ್ ಆಗಿದ್ದಾಗ ಹೊಟ್ಟೆಯಲ್ಲಿರುವಂತ ಕಂಟೆಂಟ್ಸ್ ಎಲ್ಲ ಮೇಲೆ ಬಂದು ಅದರಿಂದ ನಮಗೆ ಗ್ಯಾಸ್ಟ್ರೈಟಿಸ್ ಆಗಿ ಕೆಮ್ಮಿನ ರೂಪದಲ್ಲಿ ಬರುತ್ತೆ. ಅದನ್ನ GERD ಅಂತ ಕರೀತಾರೆ. ಸೊ ತಕ್ಷಣ ನಾವು ಮೆಡಿಕಲ್ ಅಟೆನ್ಷನ್ ಬೇಕಾಗುತ್ತೆ. ಅದು ಕೂಡ ಒಂದು ಸಾಮಾನ್ಯವಾದ ಕಾರಣ. ಅದಲ್ಲದೆ ಫಾರಿನ್ ಆಬ್ಜೆಕ್ಟ್ಸ್, ಸೊ ಉಸಿರಾಡುವಾಗ ಸಣ್ಣದು ಧೂಳು ಅಥವಾ ಕಡ್ಡಿ ಏನಾದ್ರೂ ಶ್ವಾಸಕೋಶ ಹೋದ್ರೆ ಅದು ಕೂಡ ಕೆಮ್ಮನ್ನು ಬರುವಂತದ್ದು. ಸೊ ಈಗ ಕೆಮ್ಮು ಮತ್ತು ವೀಸಿಂಗ್ ಬಗ್ಗೆ ತಿಳ್ಕೊಂಡಿದ್ದಾಯ್ತು. ಮತ್ತು ಕೆಮ್ಮಿಗೆ ಹಲವಾರು ಕಾರಣಗಳು, ಸಾಮಾನ್ಯವಾಗಿ ಬರುವಂತ ಕಾರಣಗಳು ಮತ್ತು ಲೆಸ್ ಕಾಮನ್ ಕಾಸ್ ಎರಡೂ ಕೂಡ ತಿಳ್ಕೊಂಡಿದ್ದಾಯ್ತು. ನೆಕ್ಸ್ಟ್ ಇವಾಗ ಈ ಕೆಮ್ಮು, ಕಫ ಅಥವಾ ವೀಸಿಂಗ್ ಇರುವಾಗ ಯಾವಾಗ ನಾವು ಮೆಡಿಕಲ್ ಅಟೆನ್ಷನ್ ತಗೋಬೇಕು ಅಂದ್ರೆ ಯಾವಾಗ ಹಾಸ್ಪಿಟಲ್ಗೆ ಹೋಗ್ಬೇಕು ಅಂತ ಕೇಳಿದ್ರೆ, ಯಾವಾಗ ಮಗು ಉಸಿರಾಟಕ್ಕೆ ಕಷ್ಟ ಪಡ್ತಾ ಇರುತ್ತೆ, ಉಸಿರಾಟದಲ್ಲಿ ಬಹಳ ಮುಷ್ಕರ ಇರುವಂತ ಪಕ್ಷದಲ್ಲಿ ನಾವು ಇಮಿಡಿಯೇಟ್ ಆಗಿ ಹೋಗ್ಬೇಕಾಗತ್ತೆ. ಮತ್ತು ಬ್ರೀದಿಂಗ್ ಬಿಕಮ್ಸ್ ರ್ಯಾಪಿಡ್ ಅಂಡ್ ಇರ್ರೆಗ್ಯುಲರ್ ಅಂತ ಕರೀತಾರೆ. ಅಂದ್ರೆ ಉಸಿರಾಡುವಾಗ ಕಷ್ಟಪಟ್ಟು ಉಸಿರಾಡೋದು ಅಥವಾ ದೊಡ್ಡ ಉಸಿರು ತಗೊಳ್ಳೋದು ಅಥವಾ ಉಸಿರಾಟದಲ್ಲಿ ವ್ಯತ್ಯಾಸ ಕಾಣಿಸುವಂಥದ್ದು. ಸಾಮಾನ್ಯವಾಗಿ ನಾವು ನಿಧಾನಕ್ಕೆ ಉಸಿರಾಡೋದ್ ಬದಲು ಅರ್ಜೆಂಟ್ ಅಲ್ಲಿ ಉಸಿರಾಡುವಂಥದ್ದು ಅಥವಾ ಇರ್ರೆಗ್ಯುಲರ್ ಅಂತ ಕರೀತಾರೆ. ಒಂದ್ಸಲಿ ದೊಡ್ಡ ಉಸಿರು ತಗೊಳ್ಳೋದು, ಒಂದ್ಸಲಿ ಉಸಿರು ತಗೊಳ್ಳೋಕೆ ಆಗದೆ ಇರೋದು, ಆತರ ಕಷ್ಟ ಪಡ್ತಾ ಇದ್ರೆ ಇಮಿಡಿಯೇಟ್ ಆಗಿ ಹೋಗ್ಬೇಕಾಗತ್ತೆ. ಮತ್ತು ಬ್ರೀದಿಂಗ್ ಇಸ್ ನಾಯ್ಸಿ ವೆನ್ ದೇ ಆರ್ ನಾಟ್ ಕ್ರೈಯಿಂಗ್. ಅಳ್ತಾ ಮಗು ಅಳುವಾಗ ಬ್ರೀದಿಂಗ್ ವ್ಯತ್ಯಾಸ ಆಗೋದು ಸಾಮಾನ್ಯವಾಗಿರುತ್ತೆ. ಅಳದೇ ಇದ್ರೂ ಕೂಡ ಅದು ಉಸಿರಾಟಕ್ಕೆ ಕಷ್ಟ ಪಡ್ತಾ ಇದ್ರೆ ಅದು ಇಮಿಡಿಯೇಟ್ ಅಟೆನ್ಷನ್ ತಗೋಬೇಕಾಗತ್ತೆ. ಮತ್ತು ಚರ್ಮ ಬಂದು ನೀಲಿ ಬಣ್ಣಕ್ಕೆ ಆಗುವಂತದ್ದಾಗ್ಲಿ ಅಥವಾ ಪೇನ್ ಅಂದ್ರೆ ಬಿಳಿ ಬಣ್ಣ ಬೆಳ್ಚ್ಕೊಳ್ಳೋದು ಅಂತ ಕರೀತಾರೆ, ಅದಾದ್ರೂ ಕೂಡ ತಕ್ಷಣ ನಾವು ಇಮಿಡಿಯೇಟ್ ಆಗಿ ಹೋಗ್ಬೇಕಾಗತ್ತೆ. ಯಾಕಂದ್ರೆ ಅವಾಗ ಮಗು ಹೈಪಾಕ್ಸಿಕ್ ಆಗಿರುತ್ತೆ. ಉಸಿರಾಟದ ತೊಂದರೆ, ಕೆಮ್ಮಿಂದ ಹೈಪಾಕ್ಸಿಯಾ ಆಗಿ ಅದು ಮೈ ಚರ್ಮ ಎಲ್ಲ ನೀಲಿ ಬಣ್ಣ ಅಥವಾ ಬಿಳಿ ಬಣ್ಣಕ್ಕೆ ಟರ್ನ್ ಆಗುವಂತದ್ದು. ಮತ್ತೆ ತುಂಬಾ
ತುಂಬಾ ಸುಸ್ತು ಕಾಣಿಸೋದು ಮಕ್ಕಳಲ್ಲಿ ಕೆಮ್ಮಿ ಅಥವಾ ಉಸಿರಾಡುವಾಗ ವೀಸಿಂಗ್ ಬಂದು ತುಂಬಾ ಸುಸ್ತಾಗಿ ಮಲ್ಕೊಳ್ಳೋ ಅಂತದ್ದು ಇದ್ರೂ ಕೂಡ ಇಮಿಡಿಯೇಟ್ ಆಗಿ ಹೋಗ್ಬೇಕಾಗತ್ತೆ. ಬಟ್ ನಾಟ್ ಟು ಫರ್ಗೆಟ್ ಫೀವರ್. ಜ್ವರ ಅನ್ನೋದು ತುಂಬಾ ಪ್ರಮುಖ ಕಾರಣ ಆಗಿರುತ್ತೆ. ಯಾವಾಗ ಮಕ್ಕಳಲ್ಲಿ ಜ್ವರ ಇರುತ್ತೆ ಕೆಮ್ಮಿನ ಜೊತೆಗೆ ಮತ್ತು ವೀಸಿಂಗ್ ಜೊತೆಗೆ ನಾವು ಇಮಿಡಿಯೇಟ್ ಅಟೆನ್ಷನ್ ವಹಿಸ್ಬೇಕಾಗತ್ತೆ. ತಕ್ಷಣ ಮಗುವನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾಗತ್ತೆ. ಮತ್ತೆ ಮಗು ಏನು ತಿಂತಾ ಇಲ್ಲ, ಲಾಸ್ ಆಫ್ ಎಪಟೈಟ್, ರೆಫ್ಯೂಸಸ್ ಟು ಟೇಕ್ ಫುಡ್ ತಗೊಳ್ಳೋದಿಲ್ಲ, ಅವಾಗ ಕೂಡ ನಾವು ಇಮಿಡಿಯೇಟ್ ಆಗಿ ಟೆನ್ಷನ್ ಮಗುನ ಆಸ್ಪತ್ರೆಗೆ ತಗೊಂಡು ಹೋಗ್ಬೇಕಾಗತ್ತೆ. ಮತ್ತು ಯಾವಾಗ ಮಗು ಏನಾಗುತ್ತೆ ಅಂದ್ರೆ ಪ್ರಜ್ಞೆ ಸ್ವಲ್ಪ ಕಡಿಮೆ ಆಗುತ್ತೋ ಮಕ್ಕಳನ್ನ ಇಮಿಡಿಯೇಟ್ ಆಗಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾಗತ್ತೆ. ಮತ್ತು ವೀಸಿಂಗ್ ಯಾವಾಗ ಜಾಸ್ತಿ ಆಗುತ್ತೆ, ತುಂಬಾ ಕೆಮ್ಮು ಮತ್ತು ವೀಸಿಂಗ್ ಜಾಸ್ತಿ ಆಗುತ್ತೆ ಅಂದ್ರೆ ಅದು ಉಸಿರಾಟಕ್ಕೆ ಕಷ್ಟ ಆಗುವಂತದ್ದು, ಅಥವಾ ನಮಗೆ ಅಕ್ಕಪಕ್ಕ ಕೂತಿರೋರ್ಗು ಕೂಡ ಜೋರಾಗಿ ವೀಸ್ ಕೇಳ್ಸಕ್ ಸ್ಟಾರ್ಟ್ ಆಯ್ತಂದ್ರೆ ಅವಾಗ್ಲೂ ಕೂಡ ನೆಗ್ಲೆಕ್ಟ್ ಮಾಡ್ದೇನೆ ಮಕ್ಕಳನ್ನ ಇಮಿಡಿಯೇಟ್ ಆಗಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾಗುತ್ತೆ. ಸೊ ಇವಾಗ ನಾವು ಯಾವಾಗ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು ಅನ್ನೋದನ್ನ ತಿಳ್ಕೊಂಡ್ವಿ. ನೆಕ್ಸ್ಟ್ ಹೇಗೆ ಪತ್ತೆ ಮಾಡ್ತಾರೆ ವೈದ್ಯರು ಕೆಮ್ಮು ಮತ್ತು ವೀಸಿಂಗ್ ಇರುವಾಗ ಅದನ್ನ ಹೇಗೆ ಪತ್ತೆ ಮಾಡ್ತಾರೆ, ಹೇಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ ಅಂತ. ಕರ್ಕೊಂಡು ಹೋದ್ಮೇಲೆ ಏನ್ ಮಾಡ್ತಾರೆ ಅಂದ್ರೆ ಫಸ್ಟ್ ಥಿಂಗ್ ಇಸ್ ಹಿಸ್ಟ್ರಿ ಅಂಡ್ ಫಿಸಿಕಲ್ ಎಕ್ಸಾಮಿನೇಷನ್. ಸೊ ನಾಟ್ ಟು ಫರ್ಗೆಟ್ ಹಿಸ್ಟ್ರಿ. ಆಲ್ವೇಸ್ ಯಾವಾಗ್ಲೂ ಕೂಡ ಮಗುಗೆ ಏನ್ ತೊಂದರೆ ಆಯ್ತು ಅಂತ ಡೀಟೇಲ್ ಹಿಸ್ಟ್ರಿಯನ್ನು ನಾವು ವೈದ್ಯರಿಗೆ ಕೊಡ್ಬೇಕಾಗುತ್ತೆ. ಡೀಟೇಲ್ ಹಿಸ್ಟ್ರಿ ವಿಲ್ ಗಿವ್ ಅಸ್ ದ ಡಯಾಗ್ನೋಸಿಸ್ ಅಂಡ್ ಆಲ್ಸೋ ದ ಫಿಸಿಕಲ್ ಎಕ್ಸಾಮಿನೇಷನ್ ಅಂದ್ರೆ ಮಗುವನ್ನು ಪರೀಕ್ಷಿಸುವಂತದ್ದು. ರೆಸ್ಪಿರೇಟರಿಯಲ್ಲಿ ಬಂದು ಆಸ್ಕಲ್ಟೇಟ್ ಮಾಡಿ ಸಾಮಾನ್ಯವಾಗಿ ಮಗುವಿನ ಶ್ವಾಸಕೋಶದ ಸೌಂಡ್ ಅನ್ನ ವೈದ್ಯರು ತಿಳ್ಕೊತಾರೆ. ಇದೆರಡು ಮೆಥಡ್ ಕಾಮನ್ ಆಗಿ ಫಾಲೋ ಮಾಡ್ತಾರೆ. ಅಪಾರ್ಟ್ ಫ್ರಮ್ ದಿಸ್ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿದೆ ಕೆಮ್ಮು ಕಫ ಅಂತ ವೈದ್ಯರ ಬಳಿ ಹೋದಾಗ ಚೆಕ್ ಮಾಡಾದ್ಮೇಲೆ ನೆಕ್ಸ್ಟ್ ಎಕ್ಸ್ರೇಗೆ ಒಳಪಡಿಸ್ತಾರೆ. ಯಾವಾಗ ಇದ್ರಲ್ಲಿ ನಮ್ಗೆ ಅಷ್ಟು ಕ್ಲೂ ಸಿಕ್ಕಿಲ್ಲ ಅಂದ್ರೆ ಎಕ್ಸ್ರೇ ಮಾಡಿ ಎಕ್ಸ್ರೇಲಿ ಏನಾದ್ರು ಪ್ಯಾಚಸ್ ಇದೆಯಾ, ಎಲ್ಲಾದ್ರೂ ಏನಾದ್ರು ವ್ಯತ್ಯಾಸಗಳಿದೆಯಾ ಅನ್ನೋದು ಕೂಡ ನೋಡ್ತಾರೆ. ಅದೇ ರೀತಿ ಆಗದೆ ಇರುವಾಗ ಸಿಟಿ ಸ್ಕ್ಯಾನ್ ಅನ್ನು ಕೋವಿಡ್ ಬಂದ್ಮೇಲೆ ಐ ಥಿಂಕ್ ಎವ್ರಿಬಡಿ ನೋಸ್ ಅಬೌಟ್ ಸಿಟಿ ಸ್ಕ್ಯಾನ್. ಸಿಟಿ ಸ್ಕ್ಯಾನ್ ಅಲ್ಲಿ ಸ್ಕೋರಿಂಗ್ ಎಲ್ಲ ಕೊಡ್ತಾ ಇದ್ರು. ಸೊ ಸಿಟಿ ಬಗ್ಗೆ ಸಾಮಾನ್ಯವಾಗಿ ಎಲ್ಲರೂ ತಿಳ್ಕೊಂಡಿರ್ತಾರೆ. ಸಿಟಿ ಸ್ಕ್ಯಾನ್ ಅಲ್ಲಿ ಲಂಗ್ಸ್ ಮಲ್ಟಿಪಲ್ ಲೆವೆಲ್ಸ್ ಆಫ್ ಕಟಿಂಗ್ ಸಿಗುತ್ತೆ. ಪ್ರತಿಯೊಂದು ಇಂಚು ಕೂಡ ಶ್ವಾಸಕೋಶನ ಡೀಟೇಲ್ ಆಗಿ ನೋಡಬಹುದು. 1 ಮಿಲಿಮೀಟರ್ ಅಷ್ಟು ವ್ಯತ್ಯಾಸದಲ್ಲೂ ಕೂಡ ಒಂದ್ ಸಣ್ಣ ಮಿಲಿಮೀಟರ್ ಅಷ್ಟು ಗಡ್ಡೆ ಇದ್ದು ಕೂಡ ಸಿಟಿ ಸ್ಕ್ಯಾನ್ ಅಲ್ಲಿ ಪತ್ತೆ ಹಚ್ಚಬಹುದಾಗುತ್ತೆ. ಅದರಿಂದ ಕೂಡ ನಾವು ನೋಡ್ಬೋದು. ಅದಲ್ಲದೆ ವೇರಿಯಸ್ ದೇರ್ ಆರ್ ಎನ್ ನಂಬರ್ ಆಫ್ ಬ್ಲಡ್ ಟೆಸ್ಟ್. ಸಾಮಾನ್ಯವಾಗಿ CBC ಕಂಪ್ಲೀಟ್ ಹಿಮೋಗ್ರಾಮ್ ಅಂತ ಕರೀತಾರೆ. ಅದರಲ್ಲಿ ಕೆಮ್ಮ ಅಥವಾ ಇದು ವೈರಲ್ ಕಾಸ್ ಏನು ಅಂತ ಸಿಂಪಲ್ CBC ಅಲ್ಲಿ ಗೊತ್ತಾಗ್ತದೆ. ಅದಲ್ಲದೆ ESR ಅಥವಾ CRP ಅನ್ನು ಕೂಡ ನಾವು ಕ್ರಾನಿಕ್ ಇನ್ಫೆಕ್ಷನ್ ಇದೆಯಾ, ಇನ್ಫ್ಲಮೇಷನ್ ಇದೆಯಾ ಅನ್ನೋದು ತಿಳ್ಕೋಬಹುದು. ಮತ್ತು ಅಲರ್ಜಿಗೆ ಸಂಬಂಧಪಟ್ಟಂತ ಟೆಸ್ಟ್ಗಳಂತ ಕೇಳಿದ್ರೆ ಇಮ್ಯುನೋಗ್ಲೋಬ್ಲಿನ್ IgG ಅಂತ ಹೇಳ್ತಾರೆ, IgE ಅಂತ ಹೇಳ್ತಾರೆ. ಅದು ನಮ್ಗೆ ಅಲರ್ಜಿ ಇದೆಯಾ ಅಥವಾ ಆಸ್ತಮಾ ಇದೆಯಾ ಅನ್ನೋದನ್ನ ಪತ್ತೆ ಹಚ್ಚೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದರಿಂದ ಕೂಡ ನಾವು ಕೆಮ್ಮು ಅಥವಾ ವೀಸಿಂಗ್ ಬಗ್ಗೆ ಪತ್ತೆ ಹಚ್ಚಬಹುದು. ಇದಲ್ದೇನೆ ಇನ್ನ ವೇರಿಯಸ್ ಟೆಸ್ಟ್ ಲೈಕ್ ಬ್ರಾಂಕೋಸ್ಕೋಪಿ ಆಲ್ಸೋ. ಬ್ರಾಂಕೋಸ್ಕೋಪಿ ಅಂದ್ರೆ ಗಂಟಲಿನ ಮುಖೇನ ಸಣ್ಣದೊಂದು ಕ್ಯಾಮ್ರಾವನ್ನು ಹಾಕಿ ಶ್ವಾಸಕೋಶದಲ್ಲಿ ಏನಾದ್ರೂ ಡ್ಯಾಮೇಜ್ ಇದೆಯಾ ಅಥವಾ ಒಳಗಡೆ ಏನಾದ್ರೂ ಗಂಟ್ ಇದೆಯಾ ಏನು ಅಂತ ಪತ್ತೆ ಹಚ್ಚಬಹುದು. ಅಥವಾ ಮೋಸ್ಟ್ ಆಫ್ ದ ಟೈಮ್ ಮಕ್ಕಳಲ್ಲಿ ಹೇಳೋದಾದ್ರೆ ಫಾರಿನ್ ಬಾಡೀಸ್ ಸಾಮಾನ್ಯವಾಗಿ ಏನಾದ್ರೂ ಸಿಕ್ಕಾಕೊಂಡಿದ್ರೆ ಬ್ರಾಂಕೋಸ್ಕೋಪಿ ಮಾಡೋದು ತುಂಬಾ ಉಪಯೋಗ ಆಗುತ್ತೆ. ಅದರಿಂದ ಏನಾದ್ರೂ ಡೇ ಟು ಡೇ ಅಲ್ಲಿ ನಾವು ನೋಡುವಂತದ್ದು ಸಣ್ಣ ಬಟಾಣಿ ಆಗಿರ್ಬೋದು, ಸಣ್ಣ ಕಾಳುಗಳು ಅಥವಾ ಪೇಪರ್ ಅಥವಾ ಚಾಕ್ ಪೀಸ್ ಇದೆಲ್ಲ ಕೂಡ ಆಸ್ಪಿರೇಟ್ ಆಗಿರುತ್ತೆ. ಸೊ ಅದನ್ನ ಬ್ರಾಂಕೋ ಪತ್ತೆ ಹಚ್ಚಿ ಆಸ್ ವೆಲ್ ಆಸ್ ವಿ ಕ್ಯಾನ್ ರಿಮೂವ್ ಇಟ್. ಇದರಿಂದ ನಮ್ಗೆ ಇದು ಕೂಡ ಗೊತ್ತಾಗುತ್ತೆ. ಸೊ ಇನ್ನ ಇದಲ್ದೇನೆ ಬ್ರೀತಿಂಗ್ ಟೆಸ್ಟ್ ಅಂದ್ರೆ ಪಲ್ಮರಿ ಫಂಕ್ಷನ್ ಟೆಸ್ಟ್ ಆಗಿರ್ಬೋದು. ಅಡಲ್ಟ್ಸ್ ಅಲ್ಲಾದ್ರೆ ಸ್ಪೈರೋಮೆಟ್ರಿ ಎಲ್ಲ ಮಾಡ್ತೀವಿ. ಇದು ಮುಖೇನ ಕೂಡ ನಾವು ಶ್ವಾಸಕೋಶದ ಶಕ್ತಿ ಅಂದ್ರೆ ಲಂಗ್ ಫಂಕ್ಷನ್ ಟೆಸ್ಟ್ ಅಂತ, ಪಲ್ಮರಿ ಫಂಕ್ಷನ್ ಟೆಸ್ಟ್ ಅಂತಾರೆ. ಎಷ್ಟು ಶಕ್ತಿ ಇದೆ ಅಥವಾ ಎಷ್ಟು ರಿಕಾಯಿಲ್ ಆಗುತ್ತೆ ಅದನ್ನೆಲ್ಲ ಪತ್ತೆ ಹಚ್ಚಬಹುದು. ಸೊ ಇವಾಗ ಎಲ್ಲಾ ಕೆಮ್ಮು ಅಥವಾ ವೀಸಿಂಗ್ ಅಂದ್ರೆ ಎಲ್ಲದೂ ಆಸ್ತಮಾನ ಅಂತ. ವೀಸಿಂಗ್ ಇದ್ರೆ ಆಸ್ತಮಾ ಅಂತಾನೆ ತಿಳ್ಕೊಬೇಕಾ ಡಾಕ್ಟರ್ ಅಂದ್ರೆ ನಾವು ಸಣ್ಣ ಮಕ್ಕಳಲ್ಲಿ ನಾರ್ಮಲ್ ಆಗಿ ಕೂಡ ವೀಸಿಂಗ್ ಬರುತ್ತೆ. ಯಾಕೆ ಅಂತ ಕೇಳಿದ್ರೆ ಅವ್ರಿಗೆ ಇನ್ನ ರೆಸ್ಪಿರೇಟರಿ ಟ್ರ್ಯಾಕ್ ಇರೋದಿಲ್ಲ. ಸೊ ಮೆಚೂರ್ ಆಗದೆ ಇರುವಾಗ ಅದೇನಾಗುತ್ತೆ, ಶ್ವಾಸಕೋಶ ಮೆಚೂರ್ ಆಗದೆ ಇರೋದ್ರಿಂದ ಉಸಿರಾಡುವಾಗ ಒಳಗಡೆ ಅಬ್ಸ್ಟ್ರಕ್ಷನ್ ಇರೋದ್ರಿಂದ ವೀಸಿಂಗ್ ತರ ಸೌಂಡ್ ಬರುತ್ತೆ. ವಿಚ್ ಇಸ್ ನೀಡ್ ನಾಟ್ ವರಿ ಅಬೌಟ್. 12 ಮಂತ್ಸ್ ಅಂದ್ರೆ 1 ವರ್ಷದ ತನಕ ಕೂಡ ಸ್ವಲ್ಪ ವೀಸಿಂಗ್ ಇದ್ರೆ ಅಷ್ಟು ತಲೆ ಕೆಡ್ಸ್ಕೊಳ್ಳೋದು ಬೇಡ.
ಬಟ್ ವೀಸಿಂಗ್ ಜೊತೆ ನಾನು ಹೇಳಿದಾಗೆ ಅದರ್ ಫೀಚರ್ಸ್ ಲೈಕ್ ಕಾಫ್ ಆರ್ ಅಲರ್ಜಿ ಎಲ್ಲ ಇದ್ರೆ ಅವಾಗ ಆಸ್ತಮಾ ಅಂತ ಹೇಳ್ಬೋದು. ಎಲ್ಲಾ ವೀಸಿಂಗ್ ಕೂಡ ಆಸ್ತಮಾ ಆಗೋದಿಲ್ಲ. ಸೊ ಇವಾಗ ಕೆಮ್ಮು ಮತ್ತೆ ವೀಸಿಂಗ್ ಇದ್ರೆ ಅದು ಆಸ್ತಮಾ ಇಂದನೇನ ಅಂತ ನಾವೇನ್ ತಿಳ್ಕೊಬಹುದು ಅಂತ ಕೇಳಿದ್ರೆ, ವೀಸಿಂಗ್ ಜೊತೆಗೆ ಯಾವಾಗ್ಲೂ ರಾತ್ರಿ ಟೈಮ್ ಅಥವಾ ಅರ್ಲಿ ಮಾರ್ನಿಂಗ್ ಬಂದ್ರೆ ಅವಾಗ ಕೂಡ ವಿ ಕ್ಯಾನ್ ಸಸ್ಪೆಕ್ಟ್ ಆಸ್ತಮಾ. ಕೆಮ್ಮು ವೀಸಿಂಗ್ ಬರುತ್ತೆ ಬಟ್ ಹೋಗೋದೇ ಇಲ್ಲ, ಯಾವಾಗ್ಲೂ ಬರುತ್ತೆ, ಸ್ವಲ್ಪ ದಿನ ಇರಲ್ಲ, ಮತ್ತೆ ರಿಪೀಟೆಡ್ ಆಗಿ ಬರುವಂತದ್ದು. ಅವಾಗ ಕೂಡ ಆಸ್ತಮಾ ಸಸ್ಪೆಕ್ಟ್ ಮಾಡ್ಬೇಕು. ಮತ್ತೆ ವೀಸಿಂಗ್ ವಿತೌಟ್ ಎನಿ ಅದರ್ ಸಿಂಟಮ್ಸ್, ಲೈಕ್ ಬೇರೆ ಏನೋ ಇಲ್ಲದೆ ಬರೀ ವೀಸಿಂಗ್ ಒಂದೇ ಜಾಸ್ತಿ ಇದ್ರೆ ಅಥವಾ ರನ್ನಿಂಗ್ ನೋಸ್ ಅಲರ್ಜಿ ಎಲ್ಲ ಇದ್ರೆ ಅವಾಗ್ಲೂ ಕೂಡ ಸಸ್ಪೆಕ್ಟ್ ಮಾಡ್ಬೋದು. ಅಥವಾ ಪ್ರೈಮರಿಲಿ ಆ ಡ್ರೈ ಕಾಫ್ ಬರೀ ಬರ್ಗನ್ ಬರ್ತಾನೆ ಇದೆ, ಹೋಗ್ತಾನೆ ಇಲ್ಲ, ವೀಸಿಂಗ್ ಜೊತೆಗೆ ಅಂದ್ರೆ ఎక్కువ ಅದಕ್ಕೆಲ್ಲ ಎಕ್ಸ್ಪೋಸ್ ಆಗ್ತಾ ಇರ್ತಾವ, ರಿಸ್ಕ್ ಫ್ಯಾಕ್ಟರ್ಸ್ ಇರುತ್ತೋ ಅವರಲ್ಲೂ ಕೂಡ ನಾವು ಸಸ್ಪೆಕ್ಟ್ ಮಾಡಬಹುದು ಆಸ್ತಮಾನ. ಸೊ ಇವಾಗ ಗೋ ಇನ್ ದಿಸ್ ಟ್ರೀಟ್ಮೆಂಟ್ ಆಸ್ಪೆಕ್ಟ್. ಸೊ ಕೆಮ್ಮು ಮತ್ತೆ ವೀಸಿಂಗ್ ಇರುವಾಗ ಯಾವಾಗ ಟ್ರೀಟ್ಮೆಂಟ್ ತಗೋಬೇಕಾಗುತ್ತೆ, ಯಾವಾಗ ಡಾಕ್ಟರ್ ಹತ್ರ ಹೋಗ್ಬೇಕಾಗುತ್ತೆ ಅಂದ್ರೆ, ಫಾರ್ ಮೈಲ್ಡ್ ಸಿಂಪ್ಟಮ್ಸ್ ವಿ ಕ್ಯಾನ್ ಟ್ರೀಟ್ ಅಟ್ ಹೋಮ್ ಇಟ್ ಸೆಲ್ಫ್. ಮನೆಯಲ್ಲೇ ಹೋಮ್ ರೆಮಿಡೀಸ್ ಮುಖೇನ ನಾವು ಗುಣಪಡಿಸಬಹುದು. ಏನಂದ್ರೆ ಫಸ್ಟ್ ವಿ ಹ್ಯಾವ್ ಟು ಕಂಫರ್ಟ್ ಅವರ್ ಚೈಲ್ಡ್. ಮಗುವನ್ನು ಸ್ವಲ್ಪ ಸಮಾಧಾನ ಪಡಿಸ್ಬೇಕಾಗುತ್ತೆ. ಮತ್ತೆ ಮಗುವಿಗೆ ಚೆನ್ನಾಗಿ ಹೈಡ್ರೇಟ್ ಮಾಡ್ಬೇಕು, ಫ್ರೀಕ್ವೆಂಟ್ ಡ್ರಿಂಕ್ಸ್ ಅಂದ್ರೆ ಫೀಡ್ ಮಾಡ್ತಾ ಇರ್ಬೇಕು. ಮತ್ತೆ ಮಗುವಿನ ಅಕ್ಕಪಕ್ಕದಲ್ಲಿ ಸ್ಮೋಕ್ ಮಾಡಬಾರ್ದು. ಸ್ಮೋಕಿಂಗ್ ಅಥವಾ ಡಸ್ಟ್ ಅಥವಾ ಏರ್ ಪೊಲ್ಯೂಷನ್ ಆಗಂತದ್ದು ಸ್ಮೋಕ್ ಅದೆಲ್ಲ ಅವಾಯ್ಡ್ ಮಾಡ್ಬೇಕು, ಮಗುವಿನ ದೂರ ಇಡ್ಬೇಕಾಗತ್ತೆ. ಅದೇ ತರ ಅನ್ನೆಸೆಸರಿ ಮೆಡಿಕೇಶನ್ಸ್ ಕೂಡ ಹಾಕ್ಬಾರ್ದು, ಅನ್ನೆಸೆಸರಿ ಆಂಟಿಬಯೋಟಿಕ್ ಎಕ್ಸ್ಪೋಸ್ ಮಾಡೋದು. ಮೋಸ್ಟ್ ಆಫ್ ದ ಟೈಮ್ ಮಕ್ಕಳಲ್ಲಿ ವೈರಲ್ ಇನ್ಫೆಕ್ಷನ್ ಇರುತ್ತೆ. ಆಲ್ಮೋಸ್ಟ್ 70 to 80% ಭಯದಿಂದ, ಫಿಯರ್ ಇಂದ ಏನ್ ಮಾಡ್ತಾರೆ, ದೇ ಬೊಂಬಾರ್ಡ್ ವಿತ್ ಆಂಟಿಬಯೋಟಿಕ್ಸ್ ವಿಚ್ ಇಸ್ ನಾಟ್ ಅಡ್ವೈಸಬಲ್. ಸೊ ಡೋಂಟ್ give unnecessary medications, and we have to avoid smoking and give proper feed and comfort your child. ಸೊ ಇದೆಲ್ಲ ಹೋಮ್ ರೆಮಿಡೀಸ್ ಆಗಿರುತ್ತೆ. ಅದೇ ರೀತಿ ಸ್ಪೆಸಿಫಿಕ್ ಟ್ರೀಟ್ಮೆಂಟ್ ಬಂದ್ರೆ, ಮೋಸ್ಟ್ ಆಫ್ ದ ಟೈಮ್ ನಾನು ಹೇಳ್ದಾಗ್ಲೇ ವೈರಸ್ ಇಂದ ವೀಸ್ ಇರುತ್ತೆ. ಸೊ ವೈರಲ್ ಇರುವಾಗ ನೋ ನೀಡ್ ಆಫ್ ಎನಿ antibiotics. We can give symptomatic treatment. Symptomatic treatment ಅಂದ್ರೆ ಏನು, we can give relievers like salbutamol, ಇದೆಲ್ಲ ನೆಬುಲೈಸೇಷನ್ ಕೊಡ್ತಾರೆ. ಸೊ ದಟ್ ದೇರ್ ವಿಲ್ ಬಿ ಬ್ರಾಂಕೋ ಡೈಲೇಷನ್, ಸ್ಪಾಸಮ್ ಇರುವಂತದ್ದು ಡೈಲೇಟ್ ಆಗಿ ಮಗುವಿಗೆ ಆರಾಮಾಗಿ ಉಸಿರಾಟ ಆಗುತ್ತೆ. ಜೊತೆಗೆ ರಿಲೀವರ್ಸ್ ಗಳು ಕೂಡ ಕೆಲವೊಂದು ಕೊಡ್ತಾರೆ. ಮತ್ತೆ ಅಲರ್ಜಿ ಇರುವಾಗ ಆಂಟಿಹಿಸ್ಟಾಮಿನಿಕ್ ಗಳು ಕೊಡ್ತಾರೆ. ಅದೇ ರೀತಿ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿದ್ರೆ ಆಂಟಿಬಯೋಟಿಕ್ ಸ್ಟಾರ್ಟ್ ಮಾಡ್ಬೇಕಾಗತ್ತೆ. ಸೊ ಅಪಾರ್ಟ್ ಫ್ರಮ್ ದಟ್ ಆಸ್ತಮಾ ಅಂದ್ರೆ ಬ್ರಾಂಕೈಟಿಸ್ ಆತರ ಇದ್ರೆ ಕೂಡ ಅವಾಗ ಆಕ್ಸಿಜನ್ ಡಿಪೆಂಡೆಂಟ್ ಏನಾದ್ರು ಆಕ್ಸಿಜನೇಷನ್ ಕೊಡುವಂಥದ್ದು, ಚೆನ್ನಾಗಿ ಹೈಡ್ರೇಟ್ ಮಾಡುವಂಥದ್ದು, ರೆಸ್ಟ್ ಮಾಡುವಂಥದ್ದು, ಮತ್ತೆ ಕಂಜೆಷನ್ ಎಲ್ಲ ಇರುವಾಗ ಅವ್ರಿಗೆ ಇಮ್ಯುಡಿಫೈಯರ್ ಕೊಡೋದು, ನೇಸಲ್ ಡ್ರಾಪ್ಸ್ ಕೊಟ್ಟು ಮೂಗು ಏನು ನೋಸ್ ಬ್ಲಾಕ್ ಆಗಿರುತ್ತೋ ಅದು ರಿಲೀವ್ ಮಾಡಿಸುವಂಥದ್ದು, ಮತ್ತೆ ಪ್ರಾಪರ್ ಐ ವಿ ಫ್ಲೂಯಿಡ್ಸ್ ಕೊಡುತ್ತೆ. ಡಿಹೈಡ್ರೇಟೆಡ್ ಇರುವಾಗ ಐ ವಿ ಫ್ಲೂಯಿಡ್ಸ್ ಕೊಟ್ಟು ಮಗುವನ್ನು ಆರಾಮ್ ಮಾಡುವಂಥದ್ದು ಮುಖ್ಯ ಆಗಿರುತ್ತೆ. ಸೊ ದಿಸ್ ಇಸ್ ಅಬೌಟ್ ಟ್ರೀಟ್ಮೆಂಟ್ ಪಾರ್ಟ್, ಫಾರ್ಮಕಾಲಜಿಕಲ್ ಪಾರ್ಟ್. ಸೊ ಲಾಸ್ಟ್ ಒನ್, ಕೊನೆಯದು ಪ್ರಿವೆನ್ಷನ್. ಸೊ ಪ್ರಿವೆಂಟ್ ಹೆಂಗ್ ಮಾಡೋದು ಕೆಮ್ಮು ಕಫಕ್ಕೆ, ಕೆಮ್ಮು ಅಥವಾ ವೀಸಿಂಗ್ ಬರ್ದೇ ಇರೋ ರೀತಿ ಅಂದ್ರೆ, ಫಸ್ಟ್ ಅಂಡ್ ಫಾರ್ಮೋಸ್ಟ್ ಥಿಂಗ್ ಇಸ್ cleanliness. You have to avoid all dust particles, or to keep child away from the pollens or pet animals and dust, everything. And we have to encourage baby child to be active, physically active, and to advise to exercise regularly, and also to give high protein diet, and to maintain proper weight, height, and nutrition of the patient. So ಮಕ್ಕಳಲ್ಲಿ ಏನಾದ್ರು ಗ್ಯಾಸ್ಟ್ರೈಟಿಸ್ ತರ ಇದ್ರೆ, ಸೊ ವಿ ಹ್ಯಾವ್ ಟು ಟ್ರೀಟ್ ದೆಮ್. ಸೊ ಅದರಿಂದ ಗ್ಯಾಸ್ಟ್ರೈಟಿಸ್ ಏನ್ GERD ಅಂತ ಕರಿತೀವಿ ಅದರಿಂದ ಕೂಡ ಕೆಮ್ಮು ಬರುವಂತದ್ನ ಪ್ರಿವೆಂಟ್ ಮಾಡ್ಬೋದು. ಮತ್ತೆ ಪ್ರಾಪರ್ ಸಿಂಪಲ್ ಮೆಕ್ಯಾನಿಸಮ್, ನಾವೇನ್ ಕೋವಿಡ್ ಅಲ್ಲಿ ಕಲ್ತಿದ್ವಿ, ಪ್ರಾಪರ್ ಹ್ಯಾಂಡ್ ವಾಶ್ ಇರ್ಬೋದು ವಿತ್ ಸೋಪ್ ಅಂಡ್ ವಾಟರ್, ಆರ್ ಅವಾಯ್ಡ್ ಕ್ಲೋಸ್ ಕಾಂಟ್ಯಾಕ್ಟ್ ವಿತ್ ದಿ ಸಿಕ್ ಒನ್. ಯಾರು ಇವಾಗ ಕೆಮ್ಮು ಕಫ ಇರುವಾಗ ಅವ್ರ ಹತ್ರ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದು. ಅಥವಾ ವೈಲ್ ಕಾಫಿಂಗ್ ಅಂಡ್ ಸ್ನೀಸಿಂಗ್ ವಿ ಹ್ಯಾವ್ ಟು ಕವರ್ ಅವರ್ ಮೌತ್ ಅಂಡ್ ನೋಸ್, ಇದೆಲ್ಲ ಮಾಡಬೇಕು. ಜೊತೆಗೆ ವ್ಯಾಕ್ಸಿನೇಷನ್ ಕೂಡ ಬಹಳ ಮುಖ್ಯವಾದ, ಫ್ಲೂ ವ್ಯಾಕ್ಸಿನೇಷನ್ ಮಾಡಿಸ್ಕೊಳ್ಳುವಂಥದ್ದು ಅದರಿಂದ ತುಂಬಾ ಮುಖ್ಯವಾಗಿರುತ್ತೆ. ಅಂಡ್ ಲಾಸ್ಟ್ ಐ ವಾಂಟ್ ಟು ಕನ್ಕ್ಲೂಡ್ ವಿತ್ ಕೀ ನೋಟ್ಸ್. Most of the cough and wheezing episodes in children are not so dangerous, and we should always trust our instincts. If your child is struggling to breathe, ಉಸಿರಾಡ ಕಷ್ಟ ಪಡ್ತಾ ಇದ್ರೆ, ಟೈರ್ಡ್ನೆಸ್ ಇದ್ರೆ, ಕೆಮ್ಮು, ವೀಸಿಂಗ್, ಕಫ ಎಲ್ಲ ಇದ್ರೆ,
then we have to seek immediate attention, timely medical attention, especially when warning signs are present. We have to rush to hospital and keep our child safe. So thank you.